ವಾಕ್ ಸ್ವಾತಂತ್ರ್ಯ, ಬರೆಯೋ ಸ್ವಾತಂತ್ರ್ಯ, ಸಭೆ ಸೇರೋ ಸ್ವಾತಂತ್ರ್ಯಗಳನ್ನು ಕಸ್ಕೊಂಡಿದ್ರು. ಇವರು ತುರ್ತು ಪರಿಸ್ಥಿತಿಯನ್ನು ಹೇರದೇನೆ ಈ ಕರ್ನಾಟಕದಲ್ಲಿ ಅದಕ್ಕಿಂತ ಘೋರವಾದ ಕಾನೂನು, ಬೇರೆ ಅಲ್ಪಸಂಖ್ಯಾತರು ಏನ್ ಮಾತಾಡಿದ್ರು ನಡೀತತ್, ಅವ್ರು ದ್ವೇಷ ಭಾಷಣ ಮಾಡಿದ್ರು ನಡೀತತ್, ಒತ್ತಾಯದಿಂದ ಮತಾಂತರ ಮಾಡಿದ್ರು ನಡೀತತ್, ಲವ್ ಜಿಹಾದ್ ಮಾಡಿದ್ರು ನಡೀತತ್. ಆದ್ರೆ ಬಿಜೆಪಿದವ್ರು ಇದ್ರ ವಿರುದ್ಧ ದನಿ ಎತ್ತಿದ್ರ ಅಂದ್ರ ಅದು ದ್ವೇಷ ಭಾಷಣ ಆಗ್ತದೆ. ಇದು ಹೆಂಗ್ರಿ? ಇದ್ಯಾ ಕಾನೂನು ಗೊತ್ತಾಗ್ತಾ ಇಲ್ಲ. ಇದೊಂದು ಅಂಧ ಕಾನೂನು. ಇದು ಗರ್ವದಿಂದ ಮಾಡಿರುವಂತ ಕಾನೂನು. ಗರ್ವ ಭಂಗ ಆಗೋದಿದೆ ಸ್ವಲ್ಪ ದಿನಗಳಲ್ಲಿ. ಜನ ಸಿದ್ಧರಾಗಿದ್ದಾರೆ, ನಿಮ್ಮನ್ನ ಬೀದಿಗೆ ತಂದು ಬತ್ಲೆ ಮಾಡೋರಿದ್ದಾರೆ. ಕಾಂಗ್ರೆಸ್ ನಾಯಕರು ಇನ್ನಾದರೂ ಎಚ್ಚೆತ್ಕೊಳ್ಳದೆ ಇದ್ರೆ ಈ ಒಂದು ದ್ವೇಷ ವಿರೋಧಿ ಕಾನೂನು ಅನ್ನುವಂಥ ಮಾತನ್ನು ನೀವೇನು ತಂದಿದ್ದೀರಲ್ಲ, ಇದು ವಿರೋಧ ಪಕ್ಷಗಳನ್ನು ಕಟ್ಟಿ ಹಾಕುವಂತ, ನಿಮ್ಮ ಕಳ್ಳ ದಂಧೆಗಳನ್ನು ಮುಚ್ಚಿಕೊಳ್ಳುವಂತ ಕಾನೂನು. ಇದು ಯಾವುದು ಜನರಿಗೆ ಒಳ್ಳೇದಾಗ್ಲಿ ಅನ್ನುವಂಥ ಕಾನೂನು ಅಲ್ಲ. ಅಲ್ಪಸಂಖ್ಯಾತರು ರಾಜಾರೋಚವಾಗಿ ಮತಾಂತರ ಮಾಡಲಿ, ಲವ್ ಜಿಹಾದ್ ಮಾಡಲಿ ಅಂತ ತಂದಿರೋ ಕಾನೂನು. ನಿಮ್ಮ ಕಾರ್ಯಕರ್ತರು ರಾಜಾರೋಚವಾಗಿ ಕಳ್ಳತನ ಮಾಡಲಿ, ಜೂಜು ಅಡ್ಡೆಗಳನ್ನು ನಡೆಸಲಿ, ಅವ್ರಿಗೆ ಸಪೋರ್ಟ್ ಆಗಿ ಇರಲಿ ಈ ಕಾನೂನು. ಯಾಕಂದ್ರ ಯಾರ ಹಿಂಗೆ ಮಾಡಕತ್ತಾರ ನೋಡ್ರಿ ಅಂದ್ರಪ್ನೆ ಇದು ದ್ವೇಷದ ಭಾಷಣ ಅದ, ಇದು ದ್ವೇಷದ ಮಾತಾಡ್ಲತ್ತಾರ ಅಂತೇಳಿ ಒಳಗಾಕ್ಬೇಕು. ಬ್ಯಾನಿ ಬೀಳಕತ್ತದ. ನಾವು ಒಂದಿಷ್ಟು ಮಂದಿ ನಾಯಕರು ಕಾಂಗ್ರೆಸ್ಸಿನ ವಿರುದ್ಧ ಮಾತಾಡಕ್ಕೆ ಶುರು ಮಾಡಿದ್ಮೇಲೆ ಅವ್ರಿಗೆ ಉರಿಲೇಕತ್ತದ. ಅದಕ್ಕೆ ಹೆಂಗಾರ ಮಾಡ್ಬೇಕು. ಇವ್ರು ಇದಕ್ಕೂ ಎಲ್ಲರ ಮೇಲೆ ಕೇಸ್ ಹಾಕಿದ್ರು ಇವ್ರು ಅಂದಂಗಿಲ್ಲ ಆಗ್ಯಾರಲ್ಲ, ಹೆಂಗಾರ ಮಾಡ್ಬೇಕು. ಇನ್ನು ಯಾಕಂದ್ರೆ ಇನ್ನು ಸ್ವಲ್ಪ ದಿನಗಳು ಎಣಸ್ಲಕತ್ತದ ಈ ಸರ್ಕಾರ, ದಿನಗಳು ಎಣಸ್ಲಕತ್ತದ, ಚಟ್ಟ ಕಟ್ಟಲಿಕ್ಕೆ ಜನ ತಯಾರಾಗ್ಯಾರ. ಅದಕ್ಕೆ ಹೆಂಗಾರ ಮಾಡಬೇಕು, ಜನರಿಗೆ ಭಯದ ವಾತಾವರಣ ಮೂಡಿಸ್ಬೇಕು. ತಮ್ಮ ನೀವೇನು ಕಾಂಗ್ರೆಸ್ ಸರ್ಕಾರದವ್ರು ಭಯದ ವಾತಾವರಣ ಮುಟ್ಲಕ್ಕೆ ಹೊಂಟಿರಲ್ಲ, ನೀವೇಟು ಭಯದ ವಾತಾವರಣ ಮೂಡಿಸ್ತೀರಿ, ಜನ ಅಷ್ಟೇ ಪುಟ್ಟದೆದ್ದು ಬಂದು ಮತದಾನ ಮಾಡಿ ನಿಮ್ಮನ್ನು ಶಾಶ್ವತವಾಗಿ ಮನೆಯಲ್ಲಿ ಕೂಡಿಸೋದು ಪಕ್ಕ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತೀವಿ. ಇವತ್ತೇನು ಈ ಜನ ವಿರೋಧಿ ಕಾನೂನು, ವಿರೋಧ ಪಕ್ಷಗಳ ದನಿಯನ್ನ ಅಡಗಿಸುವಂತ ಕಾನೂನು, ಬಹುಸಂಖ್ಯಾತರ ದನಿಯನ್ನ ಅಡಗಿಸುವಂತ ಕಾನೂನಿದೆ. ಇದಕ್ಕೆ ನಾವು ಧಿಕ್ಕಾರ ಹೇಳ್ತೀವಿ. ಇದನ್ನು ತಕ್ಷಣ ವಿರೋಧ ವಾಪಸ್ ತಕ್ಕೋಬೇಕು. ಮಾನ್ಯ ರಾಜ್ಯಪಾಲರು ಈ ಒಂದು ಇದಕ್ಕೆ ಸಹಿ ಹಾಕಬಾರ್ದು ಅಂತೇಳಿ ನಾವು ವಿನಂತಿಯನ್ನು ಮಾಡ್ತೀವಿ. ಇದನ್ನು ತಕ್ಷಣ ಬೇಷರತ್ತಾಗಿ ಸರ್ಕಾರ ಇದನ್ನು ವಾಪಸ್ ತಕೊಂಡು ತನ್ನ ಮಾನ ಮರ್ಯಾದೆ ಉಳಿಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹವನ್ನು ಮಾಡ್ತೀವಿ.